ಅಭಿಮನ್ಯು ಉತ್ತರೆ ನಿಮಗೆ ಮಂಗಳವಾಗಲಿ. ಉತ್ತರ ಒಂದರ ಲೋಕದ ಸೌಂದರ್ಯ ದೇವಿಯ ಮನದೋನಿ ಬಾರೆ ಎನ್ಮನವಾನಿ ಸೇರೆ ಸುಂದರ ಲೋಕದ ಸೌಂದರ್ಯ ದೇವಿಯ ಮನದೋನಿ ಬಾರೆ ಎನ್ಮನವಾನಿ ಸೇರೆ ನನಗೆ ಪರವಾದ ನಿನಗೆ ನಾದ ನನಗೆ ಪರನಾದ ನಿನಗೆ ಒಂದೇ ಜೀವ ಎರಡು ದೇಹ ಎಂದು ನೀತಿಳಿ ಸುಂದರ ಲೋಕದ ಸೌಂದರ್ಯ ದೇವಿಯ ಒಲೆದೋ ನೀ ಬಾರೆ ನಿರ್ಮಲವ ನೀ ಸೇರೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದ ನನ್ನ ಮನೆ ಸೆಳೆದೆ ನನ್ನ ಒಲವಿನ ಜೊತೆಯಾದೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದ ನನ್ನ ಮನೆ ಸೆಳೆದೆ ನನ್ನ ಒಲವಿನ ಜೊತೆಯಾದೆ ವಧುವಾದ ನಿನಗೆ ವರನಾದ ನಿನಗೆ ಉತ್ತರ ವಧುವಾದ ನಿನಗೆ ವರನಾದ ನಿನಗೆ ಒಂದೇ ಜೀವ ಎರಡು ದೇಹ ಎಂದು ನೀತಿಳೆ ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಗೋ ನೀ ಬಾರೆ ಜನ್ಮನವಾನಿ ಸೇರೆ ಸುಂದರ ಲೋಕದ ಸೌಂದರ್ಯದ
ಪುತ್ರ ಶ್ರೀಕೃಷ್ಣನ ಪರಮಾತ್ಮನ ಆಶೀರ್ವಾದದಿಂದ ಆಹಾ. ಮಾತಾಪಿತರ ಆಶೀರ್ವಾದದಿಂದ ನಮ್ಮಿಬ್ಬರ ವಿವಾಹವಾಯಿತಲ್ಲವೇ? ಹೌದಲ್ಲವೇ ಸ್ವಾಮಿ? ಆಕಾಶದ ನಕ್ಷತ್ರದ ಮಧ್ಯೆ ಜಿಗಿದಾಡುವ ಸೌಗಂಧದ ಮಧ್ಯೆ ಆಹಾ. ಈ ಬೆಳ್ಳಿ ಮೋಡದ ಹಂಚಿನಿಂದ ಜಾರಿ ಚಂದ್ರಲೋಕದ ಅಮೃತ ತಂಪಿನ ಮೈಮನ ನೆಲೆಸಿ ನಲಿಸಿ ತುಂಬನ ಕಿರಕಂಡಲ ಹೊಕ್ಕಿಸಿ ಮುಕ್ಕಿಸಿ ಅಂಬಿಗ ನಿಲ್ಲದ ದೋಣಿಯಲ್ಲಿ ಹಬ್ಬಬ್ಬಾ. ಕರೆತರಿವೆ ಬೆಳಕಿನ ಮಾಯೆ ಪ್ರಪಂಚಕ್ಕೆ ಬಾ ಉತ್ತರ. ಬರುವಿನ ಸ್ವಾಮಿ. ಮನ್ಮಥನ ಹೂಬಾಣಕ್ಕೆ ವಿವರಕ್ಕೆ ಹೋಗೋಣ. ಸ್ವಾಮಿ ನಿಮ್ಮ ಮಾತುಕತೆ ಆಗಲಿ. ಸವಿ ಪ್ರೇಮ ಬನದ ಹೋಗಿಲೆ ಸವಿ ಪ್ರೇಮ ಬನದ ಹೋಗಿಲೆ ಕನಸಿನ ಚಿನ್ನಲಿನ ಚಂಚಲೆ ಗೋಲಿಂದ ನಾನಿನ ಮನಸಲೆ ಸವಿ ಪ್ರೇಮ ಬನದ ಹೋಗಿಲೆ ಚಿನ್ನಲಿವ ಚಂಚಲೆ ಗೋಲಿಂದ ನಾನಿನ ಮನಸಲೆ ಸವಿ ಪ್ರೇಮ ಬನದ ಹೋಗಿಲೆ ಚಂಚಲೆ ಗೋಲಿಂದ ಮನಸಲೆ ಸ್ವಾಮಿ ಬನದ ಹೋಗಿಲೆ. ನಾಯಿ ರೂಪಕ್ಕೆ ಸೋತಿದೆ ಹೊಳೆವ ಮಾತಿಗೆ ಹೇಗಿದೆ. ನಾಯಿ ರೂಪಕ್ಕೆ ಸೋತಿದೆ ಹೊಳೆವ ಮಾತಿಗೆ ತನ್ನುತ್ತ ಹೇಗಿದೆ. ಬಾಳು ಬಾಳು ಕೊಟ್ಟಿಗೆ ಆತಲೆ ವಿರಹ ಬಾಸಲಿ ಸುಖ ಸಲ್ಪೆ ಮನದ ಹೋಗಿಲ ಸುಖ ದರ್ಶನ ಸಿಗಲಿವ ಗೋಲಿಂದ ನಾನಿಲ್ಲ ಬಳಸಲ್ಲೆ ಸುಖ ಸಲ್ಪೆ ಮನದ ಹೋಗಿಲ ಸಂಕಲ ಗೋಲಿಂದ ಬಳಸಲ್ಲೆ. ಉತ್ತರ ಸ್ವಾಮಿ ಆಕಾಶದಲ್ಲಿ ಗಿಳಿ ಕೋಗಿಲೆಗಳು ಹೇಗೆ ಹಾರಾಡುತ್ತಿರುವುದು, ಈ ಹೌದು ನದಿಯು ಪ್ರಿಯ. ಹೇಗೆ ಹರಿಯುತ್ತಿರುವುದು, ಹಬ್ಬಬ್ಬಾ. ಈ ತಂಪಾದ ಗಾಳಿಯಲ್ಲಿ ನಾವಿಬ್ಬರು ಆನಂದದಿಂದ ಕಾಲ ಕಳೆಯೋಣವೇ? ಹೌದು ಸ್ವಾಮಿ, ಈ ತಂಪಾದ ಗಾಳಿಯಲ್ಲಿ ಕಾಲವನ್ನು ಕಳೆಯೋಣ. ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಳಿಯ. ಎಂಥ ಸೌಂದರ್ಯ ನಡೆಯಂತ ತಾರ. ಎಂಥ ಸೌಂದರ್ಯ
ಸ್ವಾಮಿ, ಉತ್ತರ. ಈ ದಿವಸ ನಮ್ಮ ವಿವಾಹವಾಗಿ ನನ್ನ ಮನಸ್ಸಿಗೆ ಬಹಳ ಸಂತೋಷಕರವಾಗಿರುವುದು. ಅಲ್ಲಿ ನೋಡಿ ಪ್ರಿಯ, ಆ ಕೋಗಿಲೆ, ಗಿಳಿ, ಪಕ್ಷಿ, ಈ ಗಾನವೆಲ್ಲ ಎಲ್ಲವನ್ನೂ ಕೇಳುತ್ತಿದ್ದರೆ ನನ್ನ ಮನಸ್ಸಿಗೆ ಬಹಳ ಸಂತೋಷಕರವಾಗಿರುವುದು. ಆಯ್ತು, ಉತ್ತರ. ನಿಮಗೆ? ಉತ್ತರ. ವಿರಾಟ ರಾಜರ ಪುತ್ರಿಯಾಗಿ, ಮಧ್ಯಮ ಪಾಂಡವರ ನನ್ನ ಜನಕ ಶಿಷ್ಯಳಾಗಿ, ಪ್ರೀತಿಯ ಸೊಸೆಯಾಗಿ, ಮುದ್ದಿನ ಹರಗಿಣಿಯಾಗಿ ಬಂದಿರುವೆಯಲ್ಲವೇ? ನಿನ್ನನ್ನು ಕೈ ಹಿಡಿದ ನಾನೇ ಇದ್ದೇನೇನು? ಸ್ವಾಮಿ, ಗಾನ ಕೋಗಿಲೆ ನಿನಗೆ ಎನ್ನಗೆ ಏನು ಹೇಳಿದ್ರಿ ಪ್ರಿಯ? ಉತ್ತರ. ಗಾನ ಕೋಗಿಲೆ ನಿನಗೆ ಎನ್ನಗೆ ಕೋಗಿಲೆ ನಿನಗೆ ಎನ್ನಗೆ ಗಾನ ಸಾಮ್ರಾಜ್ಯದ ಗಾಳಿಯೋ ನೀನೋ, ಗಾನ ಸೌಂದರ್ಯದಿಂದ ನಿನ್ನ ಬರವೇನೋ, ಕುಣಿಸಿದ ನಲಿಸಿದ ಹಾಡಿನಿಂದಲೇ, ಕುಣಿಸಿದ ನಲಿಸಿದ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಎನ್ನಗೆ ಲಲೇ. ನಿನ್ನ ಕಾಲಿನಲ್ಲಿ ಗಲ್ಗಲ್ ಎಂದು ಕದಲಿಯುತ್ತಿರೆ, ತಿರುಗದ ನಿನ್ನ ಕಾಲಿನಲ್ಲಿ ಗಲ್ಗಲ್ ಎಂದು ಕದಲಿಯುತ್ತಿರೆ. ಆ ಜಜ್ಜನಾದಕನನ್ನ ಕುಣಿತೇನು ಮನದಲ್ಲಿ ಮದನ, ಆ ಜಜ್ಜನಾದಕನನ್ನ ಕುಣಿತೇನು ಮನದಲ್ಲಿ ಮದನ. ಪ್ರೇಮದ ಸಂಭ್ರಮಕ್ಕೆ ಆದರ್ಶವ ಸೋಪಾನ. ಓ ಲಲ ಗಾನ ಕೋಗಿಲೆ ನಿನಗೆ ಎನ್ನಗೆ ಲಲೆ, ಗಾನ ಕೋಗಿಲೆ ನಿನಗೆ ಎನ್ನಗೆ ಲಲೆ, ಗಾನ ಸಂರಾಜದ ಗಾಳಿಯೋ ನೀನೋ, ಗಾನ ಸೌಂದರ್ಯಗಳಿಂದ ನಿನ್ನ ಭರಣವೇನು, ಕುಣಿಸಿದ ಕಲಿಸಿದ ಹಾಡಿನಿಂದಲೇ, ಕುಣಿಸಿದ ಕಲಿಸಿದ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಎನ್ನಗೆ ಲಲೆ, ಗಾನ ಕೋಗಿಲೆ ನಿನಗೆ ಎನ್ನಗೆ ಲಲೆ. ಉತ್ತರ. ಸ್ವಾಮಿ, ಉತ್ತರ. ಪ್ರಾಣೇಶ್ವರ, ಉತ್ತರ. ನಗ
ನಗಬಾರದೆ? ನಗದೆ. ಸ್ವಲ್ಪ ನಗಬಾರದೆ? ನಗುತ್ತಾ ಇದ್ದೀವಿ. ಇನ್ನು ಸ್ವಲ್ಪ ನಗಬಾರದೆ? ಇನ್ನು ನಗುತ್ತೀವಿ. ಆಹಾ. ಪ್ರೇಮದ ಸಂಗಮದೇ ತಗೋಣ ಉಯ್ಯಾಲೆ. ಹಾಡಿ ಸ್ವಾಮಿ. ಉತ್ತರ ಇನ್ನು ಸ್ವಲ್ಪ ಜೋರಾಗಿ ಹಾಡಿ ಪ್ರಭು. ಆಯ್ತು ಗುರು. ಹಾಡುವುದಿಲ್ಲವೇ? ಬೇಡ ಬಿಡಿ, ನಾನೇ ಹಾಡುವೆ. ಹೃದಯ ರಾಜನೇ ನಿನಗೆ ಏನ ಹೇಳಲಿ, ಗಾನಕೋಗಿಲೆ ನಿನಗೆ ಏನ ಹೇಳಲಿ, ಪ್ರೇಮ ಸಾಮ್ರಾಜ್ಯದ ಪ್ರೇಮ ಸಂಗೀತವು ನಿನ್ನ ಆವರಣವೇ. ತುಡಿಸಿದೆ ತಣಿಸಿದೆ ಹಾಡಿನಿಂದ ನೀ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆ ಗಂಡಿಯ ಯುದ್ಧದ ಸುದ್ದಿ ಸಿಗ್ಗದೊಳರಹೆ. ಕುರು ಪಾಂಡವರೊಳು ಸಿದ್ಧತೆ ಗಂಡಿಯ ಯುದ್ಧದ ಸುದ್ದಿ ಸಿಗ್ಗದೊಳರಹೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಹದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಂಪಿಹನು, ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಂಪಿಹನು. ಮಾಧವನ ಬೆಂಬಲದಿ ಇವ ಮದಾಂಧ ಪಾಂಡ ಆರ್ಭಟವಂ, ಮಾಧವನ ಬೆಂಬಲದಿ ಮೆರೆಯು ಮದಾಂಧ ಪಾಂಡವರಾರ್ಭಟವಂ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತೆಯರು ಕೌಂತೆಯರು ಕುರುಕ್ಷೇತ್ರ ರಣಕ್ಷೇತ್ರದಲ್ಲಿ ಕೌರವರಿಗೂ ಪಾಂಡವರಿಗೂ ಬಂದೊದಗಿದೆ ಭೀಕರ ಸಂಗ್ರಾಮ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡುವುದು ಸಾಧ್ಯವಾಗದ ಮಾತು. ಅವರು ನಿಜವಾಗಿ ಕ್ಷತ್ರಿಯ ವೀರರೇ ಆಗಿದ್ದಲ್ಲಿ ನನ್ನ ಜಯಿಸಿ ರಾಜ್ಯವನ್ನ ಪಡೆಯಲಿ, ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೇಗೋ ಅರ್ಜುನನಿಗಿಂತ ಮೊದಲೇ ನಾ ದ್ವಾರಕಾ ನಗರವನ್ನ ತಲುಪಿದನು. ಇನ್ನು ಯುದ್ಧದ ಸಹಾಯಕ್ಕಾಗಿ ಕೃಷ್ಣ ಬಲರಾಮ ಸಹಿತ ಯಾದವ ಸೈನ್ಯ ಎನ್ ಕೈವಶವಾದರೆ ಯಾದವರ ಗಣ ಸೈನ್ಯವು ದೊರೆತರ ಸುಲಭದಿ ಮಣಿಸು ಶತ್ರುಗಳ, ಯಾದವರ ಗಣ ಸೈನ್ಯವು ದೊರೆತರ ಸುಲಭದಿ ಮಣಿಸು ಶತ್ರುಗಳ. ಭಾಮಾರಮಣನು ನಮ್ಮ ಶವಾದ ಹೋಮ ಕೈವನ ಭೀಮನ, ರಾಧಾರಮಣನು ನಮ್ಮ ಶವಾದ ಹೋಮ ಕೈವನ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮುಕ್ತ ಕಣ್ಣ ಕೊಟ್ಟಿಹನು ಪಡವ, ಮಧ್ಯಮ
ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕಣ್ಣ ತೊಟ್ಟಿ ಹನು ಪಣವು ಕುರು ಸಿಂಹಾಸನದಲು ಕುಳಿತು ನಿರತ ವಾರಿಸದಿ ತರೆಯ ನಾಳೆ ಕುರು ಸಿಂಹಾಸನದಲು ಕುಳಿತು ನಿರತವು ಹರಿಸದಿ ತರೆಯ ನಾಳಲು ಬರ್ದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಾಂ ತೆರಳುವೆ ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಮಾಧವ ಮುರಾರಿ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಜನಗ ಭಯವ ಪರಮ ದಯಾಕರ ಕೊಡು ಜನಗ ಭಯವ ಜೀವವು ನೀನೆಂದು ನಂಬಿಹೇನಯ್ಯ ಜೀವವು ನೀನೆಂದು ನಂಬಿಹೇನಯ್ಯ ಕರುಣಾಳು ಕೃತ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃತ ತೋರಿ ಕನಿಕರಿಸು ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಕುರು ಪಾಂಡವರ ಸಂಗ್ರಾಮವು ಸನ್ನಿಹಿತವಾಗಲಿ. ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಕೃಪ, ಶಲ್ಯ ಇಂತಹ ಮಹಾರಥಿಕರನ್ನು ಜಯಿಸಬೇಕಾದರೆ ನಮಗೆ ವಾಸುದೇವನ ಸಹಾಯ ಅಗತ್ಯ. ಆದ್ದರಿಂದ ನಾನೀಗಲೇ ದ್ವಾರಕೆಗೆ ಹೊರಟು ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಸಹಕಾರವನ್ನು ಪಡೆಯುವನು. ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸವ ಅವರಾಜ್ಞಾನುಸಾರದೆ ಆನಂದದಿ ನಾವು ಕಳೆದವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃತ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃತ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ
ಮೋಹನ ಮುರಳಿಯ ಗಾನವಾಹಿನಿ ಬಾಮಿನಿ ರುಕ್ಮಿಣಿ ಬಾಯಣ್ಣ ಮನದನಿ ಮೋಹನ ಮುರಳಿಯ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮದಾನಂದ ರೂಪಿಣಿ ಪ್ರಿಯೆ ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ಪ್ರೇಮ ಪರಾಗ ಸುಮಶರಣ ರಾಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರ ಚಿರ ನವರಾಗ ಲೀಲಾ ನವಸಿರಿ ಸುರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಭೋಗ ಭಾವ ನೂತನ ಪ್ರೇಮ ಭೋಗ ಭಾವ ಬಾಮಿನಿ ರುಕ್ಮಿಣಿ ರುಕ್ಮಿಣಿ ವಾಸುದೇವ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಮತ್ತೆ ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ ಕಳುಹಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತೆ. ಪ್ರಿಯೆ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶೈನದಲ್ಲಿ ಮಲಗಿ ಆರ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲ ಕನಸು ಕಾಣುವುದು ತಮಗಿನ್ನು ಸಾಧ್ಯವಿಲ್ಲ ತಾನೆ? ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಸ್ವಾಮಿ,
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ಚಕ್ರದ ರಕ್ತ ದೃಶ್ಯವು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲೂ ಯಾವ ದುಷ್ಕರ್ಮಿಗಳು ಜನಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾದ ಪರಮಾತ್ಮ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಶಸ್ತ್ರಾಸ್ತ್ರಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಸ್ವಾಮಿ, ಈ ಶೈನ್ಹಾಗಾರದ ಹೊಸತಿಲನ್ನು ದಾಟಿದ್ರಲ್ಲೂ ಒಂದೇ ಒಂದು ಅನುಕೂಲ ಕಾರಣ ದೊರೆತಂತಾಯಿತಂತೆ. ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ತಿಳಿದೆನು ಸ್ವಾಮಿ. ರುಕ್ಮಿಣಿ, ಆದರೆ ಇದು ಪರಿಹಾಸವಲ್ಲ ತಾನೇ? ಪ್ರಿಯೆ, ಇದು ಪರಿಹಾಸ್ಯವಲ್ಲ. ಗೋಪಿ ಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡಿದ ಅವನ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿದೆ. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಜನರು ಬೇರೊಬ್ಬ ಕೃಷ್ಣನನ್ನು ನೋಡುವರು. ನಾನು ನಿರಸ್ತ್ರನು ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಇಲ್ಲಿಂದಲ್ಲಿಗೆ ಅಲ್ಲಿಂದಲ್ಲಿಗೆ ನಡೆಸುವುದು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನಾ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಬೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸಿ ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗುವೆನು. ಕುರುಕ್ಷೇತ್ರದ ಯುದ್ಧ ಪ್ರಳಯದಲ್ಲಿಯೂ ಸಹ ನನ್ನ ಕೈಗಳು ಸ್ವಚ್ಛಂದ ಹಿಮದಂತೆ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಚಿಂತನೆ ನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ.
ದರೆಯ ಜೀತವನ್ನು ಪರಿಹರಿಸಲು ಈ ಲೋಕದಿ ಜಯಿಸಿಯ ನಾಂ ಪ್ರಿಯೇ. ದರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜಯಿಸಿಯ ನಾಂ ಪ್ರಿಯೇ. ರಕ್ಷಕ ದುಷ್ಟ ಶಿಕ್ಷಕ ಲೋಕಪಾಲಕನು ನಾನೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದರೆ ಕಾಯ್ದು ಪರವ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಸಾರ್ಥಕಗೊಳಿಸು ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಇಂತಹ ಅಪೂರ್ವ ಸಾಧನೆ ಉದ್ದೇಶವೇನು ಸ್ವಾಮಿ? ಪ್ರಿಯೆ, ದುಷ್ಟ ಶಿಕ್ಷೆ ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಿಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ನನ್ನ ಕನಸು ಇನ್ನು ಕನಸಾಗಿಯೇ ಉಳಿದಿರು. ಅದಕ್ಕಾಗಿ ಅಸಂಖ್ಯಾತ ದಾನವರನ್ನು ಸಂಹರಿಸಿದನು. ಆದರೂ ಕೂಡ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದಿದೆ. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ಅಂಬುದಿನಿದಿಯುದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿದಿಯುದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ. ಮೋದದಿ ಸೆಳೆದ ಸದಮಲಸಿ ಅಂಬುದಿನಿ ದೇವಿಯೋ ನಿನ್ನ ಬಾಬ ನಿರ್ಮಿಸಿದಾಕೆ ನವಗುಣದ ತಿಂಸೆಯಿ ಭಾರ್ಗವಿ. ಅವ ದೇವಿಯೋ ನಿನ್ನ ಬಾಬ ನಿರ್ಮಿಸಿದಾಕೆ ನವಗುಣದ ತಿಂಸೆಯಿ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರಭಿಸುಬೋದಯಗಿ ಸಿರಿದೇವಿಯ ವರಿಸಿದನ. ಸುರಭಿಸುಬೋದಯಗಿ ಸಿರಿದೇವಿಯ ವರಿಸಿದನ. ಬಂದೆನ್ನ ಬಂದಿಯೊಳ ಆನಂದ ಪಡಿಸು. ಬಂದೆನ್ನ ಬಂದಿಯೊಳ ಆನಂದ ಪಡಿಸು. ಅಂಬುದಿನಿದೆಯೆಂದು
ಉದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ ಜಾದುಗೈದನ್ನ ಹೃದಯ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದ ಮಲಸಿ ಮೋದದಿ ಸೆಳೆದ ಸದ ಮಲಸಿ ಅಂಬುದಿ ನಿಧಿ ಓದ ದೌಮ್ಯರ ಮಾತುಗಳನ್ನು ನಿರಾಕರಿಸಿ ದುರ್ಯೋಧನನು ಯಾದವರ ಸಹಾಯವನ್ನು ಯಾಚಿಸಿ ಬರುತ್ತಿರುವನು. ಅರ್ಜುನನು, ನನ್ನ ಪ್ರಿಯ ಮಿತ್ರ ಅರ್ಜುನನು ನನ್ನ ಸಹಾಯವನ್ನು ಯಾಚಿಸಿ ಬರುತ್ತಿರುವನು. ನೀನಿನ್ನು ಹೊರಡು ಪ್ರಿಯ, ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ನಿದ್ರೆ ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಈ ಮಂದಿರದಲ್ಲಿಯೇ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿಯು ನಿದ್ರಿಸುವಂತಿರುವರು. ನಾನು ಸ್ವಲ್ಪ ಕ್ಷಣ ಕಾಲ ವಿಶ್ರಮಿಸಿಕೊಳ್ಳುವೆನು.